ಈ ಕಂಬ್ಳಿ ನನ್ನೇ ಸಂದ ಕೊಡದ್ಬಿಟ್ಟು ಅಯ್ಯೋ ಹೊಂಟೋಗ್ಬಿಟ್ಲಲ್ಲ. ಕಂಬ್ಳಿ ನಿನ್ನ ಮ್ಯಾಲೆ ಪಿರಾಣನೆ ಮಾಡಿಕೊಂಡಿದ್ನಲ್ಲೇ ಕಂಬ್ಳಿ. ನೀನು ಅಂದರೆ ಎಷ್ಟು ಆಸೆ ಪಟ್ಕೊಂಡಿದ್ನಲ್ಲೇ ಕಂಬ್ಳಿ. ನೀನು ಬಿಟ್ಟಿರೋಕ್ಕಾಯ್ತಿರ್ಲಿಲ್ವಲ್ಲೇ ಕಂಬ್ಳಿ ನನ್ನ ಕೈಲಿ. ಆದ್ರೂ ನಾನು ಹೆಂಡ್ತಿಗೆ ಡೈವರ್ಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರು ಕೇಳ್ದಿದ್ದಂಗೆ ಬಿಟ್ಬಿಟ್ಟು ಅಂಟ್ಬಿಟ್ಟಲ್ಲಮ್ಮಿ. ನನಗಂತೂ ತಡ್ಕೊಳಕ್ಕಾಯ್ತಿಲ್ಲ. ನನಗಂತೂ ಏನು ಮಾಡಬೇಕು ಗೊತ್ತಾಯ್ತಿಲ್ಲ. ನೀನು ಬಿಟ್ಬಿಟ್ಟಂತೂ ನನ್ನ ಕೈಲಂತೂ ಇರೋಕ್ಕೂ ಆಯ್ತಿಲ್ಲ. ಸ್ಯಾನೆ ಅಂದರೆ ಸ್ಯಾನೆ ಬೇಜಾರಾಯ್ತಾಯ್ತು ನನಗಂತೂ ಕಂಬ್ಳಿ. ಇಂಥ ಕೆಲಸ ಮಾಡ್ತೀಗ ಅಂತ ಅಂದ್ಕೊಂಡಿರಲಿಲ್ಲ ನಾನಂತೂ. ನೆಮ್ಮದಿಯಾಗಿರೋಣ ಅಂತ ಅನ್ಕೊಬಿಟ್ಟು ಆಯ್ತಾನೆ ಇಲ್ವಲ್ಲ ನೆಮ್ಮದಿಯಾಗಿರೋಕ್ಕೆ. ನಿನ್ನಿಂದನೇ ನೀ ಕಂಬ್ಳಿ. ನಾನು ಎಂಥ ಪಿರಾಣ ಇಟ್ಕೊಂಡಿದ್ದೀನಿ ನಿಮ್ಮ ಮ್ಯಾಲೆ. ಈ ಹೆಂಡ್ತಿನೂ ಬಿಟ್ಬಿಟ್ಟಿದ್ದೀನಲ್ಲ ನಾನು. ಇಂಥ ಕೆಲಸ ಮಾಡ್ತೀಗ ನನ್ನೇ ಜಾಡ್ಸು ಅದ್ಬಿಟ್ಟು ಹೋಯ್ತೀಯ ಅಂತ ಅನ್ಕೊಂಡಿರಲ್ಲ ಕಂಬ್ಳಿ. ನನಗೆ ಇವಾಗ ಇನ್ನು ಯಾರು ದಿಕ್ಕು. ನಂದಂತೂ ಒಂಥರ ಹಬ್ಬೆಪಾಲಿ ಜೀವನ ಆಗೋಗ್ಬಿಟ್ಟೈತೆ ನನ್ನ ಬಾಳು. ಈ ಕಡೆ ಆ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ ನಂಗೆ ಆಗೋಗ್ಬಿಡ್ತು ನನ್ನ ಜೀವನ. ಈ ಕಡೆ ಕಟ್ಕೊಂಡಿರೋಳು ಇಲ್ಲ, ಈ ಕಡೆ ನೀನು ಇಲ್ಲ ನಂಗೆ ಆಗೋಗ್ಬಿಟ್ಟಲ್ಲ. ಈಗ ಜೀವನಕ್ಕೆ ಏನು ಮಾಡಲಿ ನಾನು. ಅಯ್ಯೋ ಭಯವಾಯ್ತಾಯ್ತಲ್ಲ. ಈ ಕಂಬ್ಳಿನೂ ಕೈ ಕೊಟ್ಬಿಟ್ಲು. ಇನ್ನು ಯಾರು ನನ್ನ ಜೊತೆ ಬರೋಕ್ಕಿಲ್ಲ. ಏನು ಮಾಡಲಿ. ಹೋಗ್ಬಿಟ್ಟು ಆಶಿನ ಕೈ ಕಾಲು ಹಿಡ್ಕೊಬಿಡ್ಲಾ. ನಿಂಗೆ ತೆಪ್ಪಾಯ್ತು, ನಿನ್ನ ಜೊತೆನೇ ಇತ್ತೀನಿ, ನನಗೆ ಕ್ಷಮಿಸ್ಬಿಡು ಅಂತ ಹೇಳಿ ದೌಲತ್ತು ದುರಂಕಾರ ನಿನಗೆ ಬಿದ್ದುಬಿಟ್ಟೆ ನಾನು. ಇದೆಲ್ಲ ಬೇಕಿತ್ತು ನನಗೆ, ಬೊಡೆತದ ನನಗೆ. ಈ ಕಂಬ್ಳಿನ ನಂಬ್ಕೊಬಿಟ್ಟು ಎಂತ ಯಾಮಾರ್ಬಿಟ್ಟೆ ನಾನು. ಒಂದು ಕಿತನೂ ನಾನು ಇಂಥ ಕೆಲಸ ಮಾಡ್ದೋನಲ್ಲ. ಈ ಕಂಬ್ಳಿ ಮಾತು ನಂಬ್ಕೊಂಡು ಬೀದಿಗೆ ಬಂದ್ಬಿಟ್ನಲ್ಲ ನಾನು. ಏನು ಮಾಡಲಿ ನಾನು. ಇವಾಗ ಇರು, ನಾನು ಹೆಂಡ್ತಿ ಹತ್ರ ನೀವು ಹೋಗೊಂದೇ ಒಂದು ಕಿತಕ್ಕೆ ಸಮಯ ಕೇಳ್ತೀನಿ. ಆಶುನ್ ಮನಸ್ಸು ದೊಡ್ಡದು. ಕ್ಷಮಿಸ್ತಾರೋ ಅನ್ನಿಸ್ತದೆ. ಆಶಾ, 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 ನನ್ನ ತಪ್ಪಾಯ್ತು ಆಶಾ. ನಾನು ಜಾಸ್ತಿ ದುರಂಕಾರ ಮಾಡಿಬಿಟ್ಟೆ ಆಶಾ. ಶಾನೆ ದೌಲತ್ ಬಿದ್ದುಬಿಟ್ಟೆ ಆಶಾ. ಆಶಾ ನನಗೆ ಕ್ಷಮಿಸ್ಬಿಡು ಆಶಾ. ನಿನ್ನ ಕಾಲಕ್ಕೆ ಬಿದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡು. ನನ್ನ ಡೈವರ್ಸ್ ಪೇಪರ್ನ ವಾಪಸ್ ತಗೊಬಿಡು ಆಶಾ. ನೀನು ಹೇಳ್ದಂಗೆ ಏನಿಯಕ್ಕೆ ಕೇಳ್ಕೊಂಡು ಮನೆಯಾಗೆ ಏನಿಯ ಬಿದ್ದಿರ್ತೀನಿ ಆಶಾ. ದಯವಿಟ್ಟು ನನ್ನ ತಪ್ಪಾಗೋಯ್ತು ಆಶಾ. ಇಂಥ ಕೆಲಸ ನಾನು ಮಾಡಬಾರ್ದಾಗಿತ್ತು. ನಿನಗೆ ಡೈವರ್ಸ್ ಕೊಟ್ಬಿಟ್ಟು ಎಂತೆಂಥ ಮಾತೋ ಮಾತಾಡಬಾರ್ದಾಗಿತ್ತು ನಾನಂತೂ. ದಯವಿಟ್ಟು ನಂದು ತಪ್ಪಾಯ್ತು ಆಶಾ. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಆ ಡೈವರ್ಸ್ ಪೇಪರ್ನ ವಾಪಸ್ ತಗೊಬಿಟ್ಟು ಇನ್ಮೇಲೆ ನಾನು ನೀನು ಗಂಡ ಹೆಂಡತಿಯಾಗಿ ಇದ್ಬಿಡೋಣ ಆಶಾ. ನನ್ನ ತಪ್ಪಾಯ್ತು ಕಣ ಆಶಾ. ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಆಶಾ. ಜೀವನದಾಗ ತುಂಬ ನೊಂದು ಬೆಂದು ಹೋಗ್ಬಿಟ್ಟಿದ್ದೀನಿ ಆಶಾ. ನೀನು ಕೈ ಬಿಟ್ಬಿಟ್ರೆ ನನ್ನ ಜೀವನ ಮೂರ ಬಟ್ಟಿ ಆಗೋಗ್ಬಿಡ್ತದೆ ಕಣ ಆಶಾ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಕಣ ಆಶಾ. ಕ್ಷಮಿಸ್ಬಿಡು. ಇನ್ಮೇಲೆ ನಾನು ನೀನು ಜೊತೆಯಾಗಿ ನೀ ಸಂದಕ್ಕಿರೋಣ, ಸರಿನಾ? ಕೈ ಮುಗಿತೀನಿ, ಕಾಲಿಗೆ ಬಿದ್ದಿದ್ದೀನಲ್ಲ, ಇದಕ್ಕಿನ್ನೂ ದೊಡ್ಡದಾಗಿ ಏನು ಮಾಡಲಿ ನಾನು. ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ಒಂದೇ ಒಂದು ಕಿತ ಕ್ಷಮಿಸ್ತೀನಿ ಅಂತ ಹೇಳ್ಬಿಡು ಆಶಾ. ಎದ್ದೊಳಿ ಮೇಲ್ಗಡೆ ನೋಡಿ. ಡೈವರ್ಸ್ ಯಾವಾಗ ಕೊಟ್ಟನೋ ಅವಾಗಿಂದನೇ ನೀವು ಯಾರು ಅಂತನೂ ನನಗೆ ಗೊತ್ತಿಲ್ಲ. ನನ್ನ ಮೈಂಡಾಗ ನನಗೆ ಇಲ್ಲ. ನನ್ನ ಮೈಂಡಾಗೆ ನೀವಿಲ್ಲ. ಮೈಂಡಾಗೆ ಮನಸ್ಸಾಗೆ ನನಗೆ ನೀವಿಲ್ಲ. ನೀವು ಯಾರೋ ಕಂಬ್ಳಿ ಜೊತೆ ಇರ್ತೀನಿ ಅಂತಂದ್ರಲ್ಲ, ಆರಾಮಾಗಿ ಹೋಗಿರಿ. ನನಗೆ ನೀವು ಯಾರು ಅಲ್ಲ, ನಂಗೆ ನೀವು ಯಾರು ಅಂತ ಗೊತ್ತೂ ಇಲ್ಲ, ಬೇಕಾಗೋ ಇಲ್ಲ, ನಂಗೆ ಅವಶ್ಯಕತೆನೂ ಇಲ್ಲ. ಒಂದು ಸಲ ನನಗೆ ಬೆಲೆ ಇಲ್ಲ ನಿನ್ನ ಜಾಗದಾಗೆ ಅಂತ ಹೇಳಿದ್ಮೇಲೆ ನಾನು ಯಾಕಿರಬೇಕು? ಯಾವಳ ಸಿಕ್ಕಿದ್ಲು ಅಂತ ಹೇಳಿದ ತಕ್ಷಣ ನನಗೆ ಮೋಸ ಮಾಡೋ ನಿನ್ನ ಜೊತೆ ನಾನು ಯಾಕಿರಬೇಕು? ನೋಡು, ತುಂಬ ಪ್ರಯತ್ನ ಪಟ್ಟೆ ನಿನ್ನ ಜೊತೆ ಸಂಸಾರ ಮಾಡೋಕ್ಕೆ. ನೀವೊಂದು ಸಲ ನಾನು ಮೋಸ ಮಾಡಿಬಿಟ್ಟಿದ್ಯಾ ಅಂದರೆ ನಾನು ಯಾಕೆ ನಿನ್ನ ಕ್ಷಮಿಸ್ಕೊಂಡು ಇದು ಮಾಡ್ಕೊಂಡು ಕುಂತ್ಕೊಂಡ್ಲಿ? ಕ್ಷಮಿಸೋಕ್ಕೆ ನಾನು ನಿನ್ನಿದ್ದ ಕ್ಷಮಿಸ್ತೀನಿ, ಆದರೆ ನಂಬಲ್ಲ. ನಂಗೆ ಆಗ್ಬಿಟ್ಟೈತೆ ನನ್ನ ಜೀವನ. ಯಾವತ್ತೂ ನನ್ನ ಜೀವನಕ್ಕೆ ನೀನು ಬರಲೇಬೇಡ. ನೀನು ಬರೋದ್ರೂ ಇಲ್ಲ. ನಿನ್ನ ಮೇಲೆ ತುಂಬಾ ನಾನು ಪ್ರೀತಿ ಮಾಡಿಕೊಂಡಿದ್ದೆ. ಡೈವರ್ಸ್ ಕೊಡ್ಬೇಕಾದ್ರೂ ಕಣ್ಣಾಗ ನೀರು ಬರ್ತಾಯಿತ್ತು. ಆದರೆ ನೀನು ಇಷ್ಟೆಲ್ಲ ಮಾಡಿರ್ಬೇಕಾದ್ರೆ ನಾನು ಸ್ವಲ್ಪನಾದರೂ ಮಾಡಲಿಲ್ಲ ಅಂದರೆ ಹೆಂಗೆ ಹೇಳು? ನೋಡು, ನೀನು ನಿನ್ನ ಸವಾಸ ಎಲ್ಲರೂ ನನಗೆ ದೊಡ್ಡ ನಮಸ್ಕಾರ ಸಾಕು. ದಯವಿಟ್ಟು ನನ್ನ ಪಾಡನ್ನ ಬಿಟ್ಬಿಡು. ಕ್ಷಮಿಸೋದು ಅನ್ನೋದು ಅದೆಲ್ಲನೂ ಈ ಜನ್ಮದಾಗ ಮರ್ತ್ಕೊಬಿಡು. ಮಾಡೋ ತನಕ ಮಾಡಿ ಬಂದು ಕಾಲಿಗೆ ಬೀಳ್ತೀಯ. ಥೂ, ನೀವು ಒಬ್ರಿಗೋಸ್ಕರ ಒಬ್ಬರನ್ನ ಬಿಟ್ಟೊಯ್ತಾರೆ ನೋಡು, ಅಂಥವ್ರನ್ನ ಕಂಡ್ರೆ ನಂಗೆ ಅಸಹ್ಯ ಆಯ್ತದೆ. ಅವತ್ತಿಂದ ಕಷ್ಟ ಸುಖಕ್ಕೆ ಜೊತೆಗಿದ್ದಿದ್ದು ನಾನು. ಯಾರೋ ಒಬ್ಳು ಹೊಸವಳು ಬಂದ್ಲು ಅಂತ ಹೇಳಿದ ತಕ್ಷಣ ಏನಿಯ ನನಗೆ ಕೈ ಕೊಟ್ಬಿಟ್ಟು ಹೊಂಟೋಗ್ಬಿಟ್ಟಲ್ಲ ನೀನು. ನನ್ನ ಮನಸ್ಸಿಗೆ ಎಷ್ಟು ನೋವಾಗಿರಲ್ಲ. ನೋಡಿ, ನಿಮ್ಮ ಕರ್ಮ ನೀವು ಅನುಭವಿಸ್ಕೊಳ್ಳಿ. ನಾನು ಏನು ಮಾಡೋಕ್ಕಾಗಿಲ್ಲ. ದಯವಿಟ್ಟು ಇಲ್ಲಿಂದ ಹೊಂಟೋಗ್ಬಿಡಿ. ನಾನು ನಿನಗೆ ಹೇಳಿದೆ, ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ, ನಮ್ಮ ಮನೆ ತಕ್ಕೂ ಬರಬೇಡಿ ಅಂತ ಹೇಳಿ. ದಯವಿಟ್ಟು ಈ ಥರ ನಿಮ್ಮ ಮನೆ ಹತ್ರ ಬಂದ್ಬಿಟ್ಟು ನಿಂತ್ಕೋಬೇಡಿ. ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಕ ಬೇವರ್ಸಿ ನನ್ನ ಮಗ ಇಲ್ಲಿಗೆ ಯಾಕೆ ಬಂದ? ತಿರ್ಗಾ ಡೈವರ್ಸ್ ಎಲ್ಲ ಕೊಟ್ಟಿದ್ದೀಗ ತಾನೇ, ತಿರ್ಗೇನೆ ಅಂತ ನಿಂತ್ಕೊಂಡು ಮಾತಾಡೋದು ಈ ಬೇವರ್ಸಿ ಹತ್ರ? ಲೈ ಬೇವರ್ಸಿ ನನ್ನ ಮಗನೇ, ಏನ್ಲ ಮಕ್ಕ ನೋಡ್ಕೊಂಡು ನಿಂತ್ಕೊಬಿಟ್ಟಿದ್ಯಲ್ಲ? ನನ್ನ ಮಗಳನ್ನ ಹಾಳು ಮಾಡಬೇಕು ಅಂತ ನಿಂತ್ಕೊಂಡಿದ್ದೀಗ, ನನ್ನ ಮಗಳನ್ನ ತಿರ್ಗೇನ ಬುಟ್ಟಿಗೆ ಹಾಕಬೇಕು ಅಂತ ನಿಂತ್ಕೊಂಡಿದ್ಯಾ? ಯಾಕಡ ಕಿತ್ತೋಂಗೆ ಮಾಡ್ಬಿಡ್ತೀನಿ ಲೋಪಾರ ನನ್ನ ಮಗನೇ. ಇನ್ನೊಂದು ಕಿತ್ತ ಏನಾರ ಇಲ್ಲಿ ಬಂದ್ಬಿಟ್ರೆ ಮನೆ ತಕ್ಕೆ ಹೋಗ್ಲಾ ಮೂದೇವಿ ನನ್ನ ಮಗನೇ, ಹೋಗು. ಆ ಕಂಬ್ಳಿ ಜೊತೆ ಚಕ್ಕಂದ ಆಡ್ಕೊಂಡು ಓಡಾಡ್ತಿದ್ದಲ್ಲ, ಅವಳಿದ್ದಾನೆ, ಹೋಗಿ ಸಾಯೋಗು. ಸುಮ್ಮನೆ ನೀನು ನಮ್ಮಂತಕ್ಕೆ ಯಾಕೆ ಬಂದು ಸಾಯ್ತಿದ್ಯಾ ಇಲ್ಲಿ? ಲೋಪರ್ ಬಡ್ಡಿನ ತಗೊಬಿಟ್ಟು ಬಂದು ಲೈ ನಡಿಯ ಒಳಗಡಿಕೆ. ಈ ಲೋಪರ್ ನನ್ನ ಮಗನ ನನ್ಕಿಂತ ಮಾತು ಆಡಿಸ್ಬಿಡ. ನಾನು ನಿನಗೆ ನೀನು ಹೇಳಿಲ್ವಾ? ಅಮ್ಮ, ನೀನು ಹೇಳ್ದಾಗ ಏನೇನು ನಂಬರ್ ಗಿಂಬರ್ ಎಲ್ಲ ಡಿಲೀಟ್ ಮಾಡಿ ಬಿಸಾಕ್ಬಿಟ್ಟು ಎಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ದೀನಿ ಕಣಮ್ಮ. ಇವನಿಗೂ ನನಗೂ ಯಾವ ಸಂಬಂಧನೂ ಇಲ್ಲ ಅಂತಲೇ ಅನ್ಕೊಬಿಟ್ಟಿನಿ. ಇವನೇ ಬಂದು ಕಾಲಿಗೆ ಬಿದ್ದಿದ್ದು. ಆದ್ರೂ ನನಗೇನಕ್ಕೆ ಬೇಕು? ಒಂದು ಸಲ ಇವ್ರು ಇಷ್ಟು ನೋವು ಮಾಡಿಬಿಟ್ಟವ್ರೆ ಅಂದರೆ ಇನ್ನೊಂದು ಸಲ ಇವ್ರನ್ನ ಹೆಂಗಮ್ಮ ನಂಬಕಾಯ್ತದೆ? ನನಗಂತೂ ಅಸಹ್ಯ ಆಗೋಗ್ಬಿಟ್ಟೈತೆ ಇವ್ನ ಬಗ್ಗೆ. ನೆನೆಸ್ಕೊಂಡ್ರೆ ಮೈ ಉರಿತದೆ. ಇವ್ನ ಸವಾಸನೆಯ ಬೇಕಿಲ್ಲ ಕಣಮ್ಮ ನನಗೆ. ಆಶಾ,
ಇದೊಂದೇ ಒಂದು ಕಿತ ಕ್ಷಮಿಸ್ಬಿಡು ಆಶಾ. ಅತ್ತೆ ಇದೊಂದೇ ಒಂದು ಕಿತ ಅವಕಾಶ ಮಾಡಿಕೊಡಿ ಅತ್ತೆ. ನಿಮ್ಮ ಮಗಳನ್ನ ರಾಣಿ ಥರ ನೋಡ್ಕೊತೀನಿ ಅತ್ತೆ. ಇದೊಂದೇ ಒಂದು ಕಿತ ಅತ್ತೆ. ನೀವು ಹೇಳ್ದಂಗೆ ಕೇಳ್ಕೊಂಡು ಮನೆಯಾಗೆ ಬಿದ್ದಿರ್ತೀನಿ ಅತ್ತೆ. ನೀವು ಏನು ಕೆಲಸ ಹೇಳಿದ್ರು ಮಾಡ್ತೀನಿ ಅತ್ತೆ. ಸೋಮಾರಿತನ ಮಾಡಲ್ಲ ಅತ್ತೆ. ನೀವು ಕಾಲಾಗಿ ತೋರಿಸಿದ್ದನ್ನು ಕೈಯಾಗಿ ಮಾಡ್ತೀನಿ ಅತ್ತೆ. ನಂಗೆ ಆಶನ್ ಜೊತೆ ಇರೋಕ್ಕೆ ಅವಕಾಶ ಮಾಡಿಕೊಡಿ ಅತ್ತೆ. ಒಂದೇ ಒಂದು ಕಿತ. ಇದೆಲ್ಲ ನನಗೆ ಬೇಜಾರಾಯ್ತೈತೆ ಅತ್ತೆ. ಜೊತೆಗಿರೋ ಗಂಟ ಬೆಲೆ ಗೊತ್ತಾಗಲಿಲ್ಲ ಅತ್ತೆ. ದೂರ ಹೋದಾಗೇನೆ ನೀ ಬೆಲೆ ಗೊತ್ತಾಗಿದ್ದು ಅತ್ತೆ. ಅತ್ತೆ ದಯವಿಟ್ಟು ದಯವಿಟ್ಟು ನನಗೆ ಅರ್ಥ ಮಾಡ್ಕೊಳ್ಳಿ ಅತ್ತೆ. ಇನ್ನೊಂದು ಕಿತ ಇಂಥ ಮೋಸ ಗೀಸ ಎಲ್ಲ ಮಾಡಲ್ಲ ಅತ್ತೆ ನಾನು, ಪ್ಲೀಸ್ ಅತ್ತೆ. ಏಯ್, ಎರಡು ತಲೆ ನಾಗರಾವ್ ನನ್ನ ಮಗ ನೀನು. ನಿನ್ನೂ ನಂಬ್ಕೊಂಡಿರಕ್ಕಾಯ್ತದ ನಾನು ನನ್ನ ಮಗಳು? ಆ, ಎರಡು ತಲೆ ಅಲ್ಲ, ನಿಂಗೆ 4 ತಲೆ ಇರೋದು ನಿನ್ನ ತಲೆಗೆ. ಲೋಪರ್ ನನ್ನ ಮಗ, ನಿನ್ನಂತವ್ರನ್ನ ಎಷ್ಟು ಜನ ನಾನು ನೋಡಿಲ್ಲ. ಎಲ್ಲೋ ಕಂಬ್ಳಿ ಕೈ ಕೊಟ್ಟಿದ್ದಾಳೆ, ಅದಕ್ಕೆ ನೀನೇ ಬಂದಿರ್ತೀಯ ನಿನ್ನ ಮಗಳದಾಗೆ. ತಿರ್ಗಿ ನನ್ನ ಕಂಬ್ಳಿ ಕಿಸ್ಕೊಂಡು ಚಿನ್ನಾರ ಅನ್ನ ಬಾ ಬಾ ಅಂತಂದಿದ್ದ ತಕ್ಷಣ ಏನಿಯ ಓಡ್ಬಿಡ್ತೀಯ ನೋಡು. ನಿನ್ನಂಗೆ ಇರಂತ ನನ್ನ ಮಗಳನ್ನ ಕೊಡೋದಕ್ಕಿನ ಅವಳನ್ನ ಆಳ್ಬಾವಿಗೆ ತೊಳ್ಬಿಡೋದು ಎಷ್ಟೋ ವಾಸಿ. ಹೋಗಲೇ, ಹೋಗೋದು ಏನೋ ಕ್ಯಾಮೆ ಗಿಮೆ ನೋಡ್ಕೋವಾಗ ಸುಮ್ಕೆನೆಯ ಇಲ್ಲ ಅಳ್ಳಾಡ್ಸ್ಕೊಂಡು ಬಂದ್ಬಿಟ್ಟ. ನನ್ನ ಮಗಳು ಈ ಜನ್ಮದಾಗ ನಿನಗೆ ಸಿಗಕ್ಕಿಲ್ಲ. ನಾನು ಅವಳು ಬತ್ತೀನಿ ಅಂದ್ರೆ ನಾನು ಬಿಡಕ್ಕಿಲ್ಲ. ನನ್ನ ಮಗಳನ್ನ ನಾನು ಬಂಗಾರ ಸಾಕ್ದಂಗೆ ಸಾಕಿದ್ದೀನಿ. ನಿನ್ನಂತ ಗಿಡಗನ ಕೈಲಿ ಕೊಟ್ಬಿಟ್ನಲ್ಲ. ಎಲ್ಲರೂ ಬದಲಾಯ್ತಾರೆ, ನೀನು ಬದಲಾಗಿಲ್ವಲ್ಲ. ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಯಾಕ? ಯಪ್ಪ ಮಗಳೇ, ನಡಿಯವ ಒಳಗಡಿಕೆ. ಇವ್ನು ಇನ್ನೊಂದು ತುಪ್ಪ ಸುರ್ಕೊಂಡು ಮಾತಾಡಿದ್ರು ಇವ್ನು ಸವಾಸ ನೀನು ಮಾಡಕ್ಕೆ ಹೋಗ್ಬೇಡ. ಡೈವರ್ಸ್ ಆಗ್ಬಿಟ್ಟೈತಾನೆ, ಏನು ಸಂಬಂಧ ಇಲ್ಲ ತಾನೆ, ಬುಟ್ಟಾಕ ಅಷ್ಟೇನೆ. ಸರಿ ಕಣವ, ನನಗೂ ಇವ್ನ ಮೇಲೆ ಯಾವ ಪ್ರೀತಿನೂ ಇಲ್ಲ ಕಣಮ್ಮ. ಎಲ್ಲ ನೆನ್ನೆನೆ ಸತ್ತೋಯ್ತು. ಡೈವರ್ಸ್ ಪೇಪರ್ ತಗೋಬೇಕಾದ್ರೂ ಯಾವ ದೌಲತ್ತಾಗ ಮಾತಾಡ್ದಂತ ನಾನು ನೋಡಿದ್ದೀನಿ. ನೆನ್ನೆಗೆ ಎಲ್ಲ ಸಾಯಿಸ್ಬಿಟ್ಟು ಬಿಟ್ಬಿಟ್ಟೆ ನಾನಂತೂ. ಅಪ್ಪ ಸಾಕು ಸಾಕು, ದೊಡ್ಡ ನಮಸ್ಕಾರ. ಬಾಮ ಹೋಗನಿ, ಏನಾರ ಮಾಡ್ಕೊಂಡು ಸತ್ತು ಹೆಂಗಾರ ಮಾಡ್ಕೊಂಡು ಹೋಗ್ಲಿ, ನನಗೆ ಯಾಕಮ್ಮ ಬೇಕು? ಇನ್ನೊಂದ್ಸಲ ಅಲ್ಲ, ಇನ್ನೊಂದ್ಸಲ ಬಂದ್ಬಿಟ್ರೆ ಇವ್ನು ಯಾರು ಅಂತ ನನಗೆ ಗೊತ್ತೇ ಇಲ್ಲ ಅಂತ ನನಗೆ ಹೇಳ್ತೀನಿ. ನನ್ನ ಗಂಡ ಅಂತ ನಿಂಗೆ ಮುಖಾಮುಖಿ ಮಾತಾಡೋಕ್ಕಿಲ್ಲ. ಹಂಗೊಂದು ಕಣಮ್ಮಿ, ಹಂಗೊಂದು ಬೇಡ ತಿಯಪ್ಪಾಯ್ತು ಕಣಮ್ಮಿ. ನೋಡು, ನನಗೆ ನೀನು ಯಾರು ಅಂತ ನಿನಗೆ ಗೊತ್ತಿಲ್ಲ. ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ನನ್ನ ಕಣ್ಣು ಮುಂದೆ ಒಂದು ಹಿಂಗೆ ನಿಂತ್ಕೊಂಡ್ರು ನೀನು ನನಗೆ ಗೊತ್ತಿರಲ್ಲ. ನಾನು ಮರ್ತ್ಕೊಬಿಟ್ಟಿದ್ದೀನಿ. ದಯವಿಟ್ಟು ಬಿಟ್ಬಿಡು. ನೀನು ಯಾರು ಅಂತ ನನಗೆ ಗೊತ್ತಿಲ್ಲ, ಗೊತ್ತಾಗೋದನ್ವೇ ಬೇಡ, ಬಿಟ್ಬಿಡು ನನ್ನ. ರೀ ನೋಡ್ರಿ, ಇವನು ಡೈವರ್ಸ್ ಆದ್ರೂ ಬಂದ ಮನೆ ಮುಂದೆ ತಲೆ ತಿನ್ಕೊಂಡು ನಿಂತ್ಕೊಂಡವನೇ ಗೂಬೆ ನನ್ನ ಮಗ. ಕ್ಯಾಕರ್ಸ್ ಮಕ್ಕ ಹೋಗ್ಬಿಟ್ಟಿವ್ನ ಕಳಿಸಿ, ಕ್ಯಾಕರ್ಸ್ ಸುಗಿದ್ಬಿಟ್ಟು ಲೋಪರ್ ನನ್ನ ಮಗನ. ಏಯ್ ಬಾರೆ ಹೋಗೋಣ. ನಿಮ್ಮ ಅಪ್ಪವನ್ನೆಲ್ಲ ಕ್ಯಾಕರ್ಸ್ ಸುಗಿದ್ಬಿಟ್ಟು ಕಳಿಸ್ತಾನೆ ಈ ಲೋಪರ್ ನನ್ನ ಮಗನ. ಏನು ಆಡ್ತಾನೆ ನೋಡಿ ದೌಲತ್ತಾಗೆ ಈ ಲೋಪರ್ ನನ್ನ ಮಗ. ಇಲ್ದಿರ ಆಟಗಳೆಲ್ಲನೂ ಬಾರಮ್ಮಿ ಬಾ, ಹೋಗೋಣ ಬಾ, ಸುಮ್ಕೆ ನೀಯ. ತೆಪ್ಪಾಯ್ತಂತೆ, ತೆಪ್ಪಾಯ್ತು. ಏನು ತೆಪ್ಪಾಯ್ತು ಅಂದ ತಕ್ಷಣ ಆ ಮಗಳನ್ನ ಕಳಿಸ್ಕೊಟ್ಬಿಡ್ತಾಳೆ ಇಲ್ಲಿ. ನೀನು ಇಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಆಶಾ. ನ್ಯಾಗುದ್ ಬಿದ್ದು ಸಾಯಿ, ಭೂಮಿಗೆ ಬಾರ ನೀನು, ಕೂಳುಗ್ ದಂಡ. ನಿನ್ನಂತನ್ ಬದುಕಿದ ಭೂಮಿ ಮೇಲೆ ಭೂಮಿ ಸಮೇತ ಅಂದ್ರೆ ಒದ್ದಾಡ್ತಾ ಇದ್ದತೆ. ಇಂಥ ನನ್ನ ಮಗನ ಒತ್ಕೊಂಡಿದ್ದೀನಲ್ಲ ನಾನು, ಏನಕ್ಕೆ ಬೇಕಿತ್ತು ನನಗೆ ಅಂತ ಹೇಳ್ಬಿಟ್ಟು. ಏಯ್ ಬಾರೆ, ಇವನ್ ಮುಂದೆ ನಿಂತ್ಕೊಂಡಷ್ಟು ಮಾತಾಡ್ತಾನೆ ಇರ್ತಾನೆ. ನೋಡ, ನೀನು 50 ಸಲ 1000 ಸಲ ಬಂದ್ಬಿಟ್ಟು ನೀನು ಕೈ ಕಾಲು ಇಟ್ಕೊಂಡ್ರು ನಮ್ಗಂತೂ ಏನೂ ಅನ್ಸೋದು ಇಲ್ಲ, ನಮಗೆ ಬೇಕಾಗೋನು ಇಲ್ಲ. ದಯವಿಟ್ಟು ಬಿಟ್ಬಿಡು ಅಷ್ಟೇನೆ. ಆಶಾ ಆಶಾ, ನೀನು ಬಿಟ್ಟೋಗ್ಬಿಟ್ರಿ ಹೆಂಗ ಆಶಾ? ನಂಗೆ ಮನ್ಸಿಗೆ ಭಾಳ ನೋವಾಯ್ತಾಯ್ತು ಆಶಾ. ನೀನು ಬಿಟ್ಬಿಟ್ಟು ನನ್ನ ಕೈಲಿರೋಕ್ಕಾಗಕ್ಕಿಲ್ಲ ಅನ್ನಿಸ್ತೈತೆ ಆಶಾ. ಎಲ್ಲರೂ ಕೈ ಕಟ್ಟೋಯ್ತಾರೆ, ನನ್ನ ಜೀವನದಾಗ ಒಬ್ಬನೇ ಆಗೋಗ್ಬಿಟ್ಟೆ ಅನ್ನಿಸ್ತೈತೆ. ನೋಡ್ಲಾ, ವಯಸ್ಸಿದ್ದಾಗ ಈ ಹೆಂಗಸ್ರುಗಳಿಂದ ಹೆಂಡತಿ ಮಕ್ಕಳನ್ನ ಬಿಟ್ಬಿಟ್ಟು ಹೋಗ್ತೀವಲ್ಲ, ಆಗ ಆಯ್ತದ ನೋಡಿ ದರಿದ್ರ. ಆವಾಗ ಅಂತ ದರಿದ್ರ ಇನ್ನು ಯಾವಾಗೂ ಆಗಕ್ಕಿಲ್ಲ ಕಣ. ಎಲ್ರೂ ಆಟ ಆಡ್ತಾರೆ ಗಂಡಸ್ರು. ಹೆಂಡತಿ ಮಕ್ಕಳನ್ನ ಬಿಟ್ಬಿಟ್ಟು ಯಾವ ಬೇವರ್ಸಿನೂ ಆಟ ಆಡೋಕ್ಕಿಲ್ಲ. ಹೆಂಡತಿ ಮಕ್ಕಳನ್ನ ಫಸ್ಟು ಅಂತ ಹೇಳ್ಬಿಟ್ಟು ಮನೆಗೆ ಇಕ್ಕೊಂಡು ಹೆಂಡತಿ ಮಕ್ಕಳನ್ನ ಸಂದಾಕ ನೋಡ್ಕೊಂಡು ಆಮೇಕಿಂದ ಆಟ ಆಡ್ತಿರ್ತಾರೆ. ನಿನ್ನಂಗೆ ಎಲ್ಲನೂ ಬಿಟ್ಬಿಟ್ಟು ಹೆಂಡತಿನೂ ಬೇಡ ಯಾರು ಬೇಡ ಅಂತ ಬಿಟ್ಬಿಟ್ಟು ಯಾವಳು 420 ಅವಳು ಕೆಡ್ದಾಗ ಬರ್ತದೆ ನೋಡು, ಅಂಥವ್ರಿಗೋಸ್ಕರ ಒಳ್ಳೊಳ್ಳೆ ಹೆಂಡತಿಗಳ್ನ ಬಿಟ್ಕೊಟ್ಕೊಂಡು ನೀವು ಹಿಂಗೆ ಬೀದಿನಾಗ ನಿಂತ್ಕೊತಿರಲ್ಲ. ನೋಡ್ಲಾ, ನನಗೂ ವಯಸ್ಸಾಗೈತಿ. ನಾನು ಎಲ್ಲ ನೋಡ್ಬಿಟ್ಟು ಬಂದೀವ್ನಿ. ನಿನ್ನ ಏಜಾಗಿದ್ದಾಗ ಆಟಗಳು ಆಡ್ಕೊಂಡು ಇಂಥ ಬಾಳು ಯಾವ ಬೇವರ್ಸಿಗೂ ಬೇಡ. ತಲೆನಾಗೆ ಬುದ್ಧಿ ಇಕ್ಕೊಂಡು ಜೀವನ ಮಾಡಬೇಕು ಕಣ. ಹಿಂಗೆಲ್ಲ ಜೀವನ ಮಾಡೋದು ಬಂಗಾರದಂಗೆ ಇತ್ತು ಜೀವನ. ನಿನ್ನ ಕೈಯಾರೆ ಕಂಬ್ಲಿಗೋಸ್ಕರ ಹಾಳು ಮಾಡ್ಕೊಂಡ. ಅವ್ರೇನಿಲ್ಲ, ಹೆಂಗಸ್ರಿಗೆ ಇನ್ನೊಂದು ಕಡೆ ಎಲ್ಲೋ ಒಂದಾದ್ರೂ ಹೋಯ್ತಾರೆ, ನೆಮ್ಮದಿಯಾಗಿರ್ತಾರೆ. ಆದರೆ ನೀನು ಇವತ್ತು ನಿನ್ನ ನಾಯಿ ಪಾಡಾಯ್ತಾ? ಅಯ್ಯೋ ಮಾವ, ನೀವನ ಹೇಳಿ ಮಾವ. ಅವಳಿಗೆ ಒಂದೇ ಒಂದು ಕಿತ ನನ್ನ ಜೊತೆ ಇರೋಕ್ಕೆ ಹೇಳಿ ಮಾವ. ನಾನು ಚೆನ್ನಾಗಿ ನೋಡ್ಕೊತೀನಿ ಕಣ್ಮಾವ. ಸೋಮಾರಿತನ ಮಾಡೋಕ್ಕಿಲ್ಲ ಕಣ್ಮಾವ. ಇನ್ನು ದಯವಿಟ್ಟು ನೋಡಪ್ಪ, ನಾನು ಯಾವತ್ತೂ ದುರಂಕಾರ ಅದು ಇದು ಬಿಟ್ಟು ನನ್ನ ಹೆಂಡತಿ ಏನು ಹೇಳ್ತಾಳೋ ಅದನ್ನು ಕೇಳೋಕೆ ನಾನು ಶುರು ಮಾಡ್ಕೊಬಿಟ್ಟಿದ್ದೀನಿ. ನನ್ನ ಹೆಂಡತಿ ಆಯಿತು, ನನ್ನ ಹೆಂಡತಿ ಕೆಲಸ ಆಯಿತು, ಇದಾಯಿತು ಬಿಟ್ರೆ ನನ್ನ ಮುಜ್ಜಕ್ಕಂತೂ ಏನಕ್ಕೂ ಬರೋದು ಇಲ್ಲ, ಬೊತ್ತನೂ ಇಲ್ಲ, ನನಗೆ ಬೇಕಾಗೋನು ಇಲ್ಲ. ಅವಳದು ಯಾವುದ್ರಾಗ ನನ್ನ ಮಗಳು ಖುಷಿಯಾಗಿರ್ತಾಳೋ ಖುಷಿಯಾಗಿದ್ದು ಬಿಡಲಿ. ನಿನ್ನಂತನ ಜೊತೆ ಅವಳ ಕೈ ಖುಷಿಯಾಗಿರೋಕೆ ಆಯ್ತಿಲ್ಲ ಅಂದರೆ ಬಿಟ್ಟಾಕು. ಯಾವ ಖುಷಿನೂ ಬೇಕಿಲ್ಲ, ಯಾವ ಇದು ಬೇಕಿಲ್ಲ, ಏನೂ ಬೇಕಿಲ್ಲ. ಅವರ ನೆಮ್ಮದಿಯಾಗಿ ಇದು ಬಿಡ್ಲಿ ನೆಮ್ಮದಿಯಾಗಿ. ನಿನ್ನ ಪಾಡು ನೀನು ಹೋಗಿ ಕಾಂಬ್ಳಿ ಜೊತೆ ನನ್ನ ಇರು, ಬೇರೆ ಜೊತೆ ನನ್ನ ಇರು. ಅಂತೂ ಜೀವನ ಅಂತೂ ಫುಲ್ಲು ಹಾಳು ಮಾಡ್ಕೊಬಿಟ್ಟಿದ್ಯಾ. ಹೋಗು, ಏನಾರ ಮಾಡ್ಕೊಂಡು ಸಾಯಿ. ನನ್ನ ಮಗಳು ಇನ್ನು ತಿರುಗು ನೋಡೋಕ್ಕಿಲ್ಲ. ಒಂದ್ಸಲ ಹೆಣ್ಮಕ್ಳು ಬೇಡ ಅಂತ ಬಿಟ್ಮೇಲೆ ಬೇಕು ಅಂತ ಯಾವತ್ತೂ ಬರೋಕ್ಕಿಲ್ಲ ಅವರು, ಅಷ್ಟೇ ನೆನೆಯ. ಹಂಗಲ್ಲ ಕಣ್ಮವ, ಹಂಗಲ್ಲ. ದಯವಿಟ್ಟು ನನ್ನ ಮಾತು ಕೇಳಿ ಮವ. ನಿಮ್ಮ ಕೈ ಮುಗಿತೀನಿ, ಒಂದೇ ಒಂದು ಕಿತ ನಿಮ್ಮ ಮಗಳನ್ನ ಒಪ್ಸಿ ಮವ. ಇನ್ನೊಂದು ಕಿತ ಇಂಥ ಕೆಲಸ ಮಾಡೋಕ್ಕಿಲ್ಲ ಕಣ್ಮವ. ಕಾಂಬ್ಳಿ ಸವಸಕ್ಕೆ ಹೋಗೋಕ್ಕಿಲ್ಲ ಕಣ್ಮವ. ಡೈವರ್ಸ್ ಎಲ್ಲ ಆದಮೇಲೆ ಎಲ್ಲ ಒಪ್ಸೋದು ಎಲ್ಲ ಮುಗ್ದಾಗ ಮೂರ ಬಟ್ಟೆ ಯಾಕೆ ಕುಂತೈತೆ, ಒಪ್ಪಿಸ್ಬೇಕು. ಏಯ್ ಹೋಗ್ಲ ಸುಮ್ಕೆ ನೀಯ. ಒಳ್ಳೆ ಹೆಣ್ಣು ಸಂಗಾಡ್ದಂಗೆ ಆಡ್ತಾವನಿಲ್ಲಿ. ಇದ್ದಾಗ ಉಳಿಸ್ಕೋಬೇಕು ಕಣಲ್ಲಿ, ಕಳ್ಕೊಂಡ್ಮೇಲೆಲ್ಲ ಉಳಿಸ್ಕೊಳ್ಳೋದು.
ಥು ಅಯ್ಯೋ! ನಾನು ಏನು ಮಾಡಲಿ ಇವಾಗ? ಈ ಕಡೆ ಕಂಬ್ಳಿನೂ ಇಲ್ಲ, ಈ ಕಡೆ ಆಶೆನೂ ಇಲ್ಲ. ಈಗ ನಾನು ಏನು ಮಾಡಲಿ? ನನಗೊಂಥರ ಬೇಜಾರಾಯ್ತೈತಲ್ಲ. ನನಗೆ ಬೇಕು ಅಂತ ಅನ್ನಿಸ್ತೈತೆ ನನಗೆ. ಕ ಕ ಕ ಕಂಬ್ಳಿ ಕಂಬ್ಳಿನೂ ಇಲ್ಲ, ಇವಳು ಇಲ್ಲ. ನಾನು ಏನು ಮಾಡಲಿ? ಸತ್ತೋಗ್ಬಿಡ್ಲಾ? ಎಲ್ಲನ ಹೋಗ್ಬಿಟ್ಟು ಸತ್ತೋಗ್ಬಿಡ್ಲಾ? ನನಗಿನ್ನು ಯಾರೂ ದಿಕ್ಕಿಲ್ವಲ್ಲ. ನಮ್ಮ ಅಮ್ಮನೊಂದ್ಸಲ ಮಾತಾಡಿಸ್ಬಿಟ್ಟು ಸತ್ತೋಗೇ ಬಿಡ್ತೀನಿ ಅತ್ತಗೆ. ಇನ್ನು ಬದುಕಿದ್ದ ಜೀವನದಾಗ ಏನು ಮಾಡಲಿ?